ಕಾಲೇಜಲ್ಲಿ ಏನೆಲ್ಲ ನಡೆದೋಯ್ತು. ನನಗೂ ನಿನಗೂ ಜಗಳ ಆಯ್ತು. ನೀ ನನ್ನ ಗೋಳಾಡ್ಸೋಕ್ ನೋಡ್ದೆ. ನಾನು ನಿನ್ನ ವಿರುದ್ಧ, ನೀನು ನನ್ನ ವಿರುದ್ಧ ತಿರುಗ್ಬಿದ್ದೆ. ಅಲ್ಲಿಂದ ನಮ್ಮ ಮಧ್ಯೆ ಪ್ರತಿ ವಿಷಯದಲ್ಲೂ ಸ್ಪರ್ಧೆ, ಪ್ರತಿ ವಿಷಯದಲ್ಲೂ ತರ್ಕ, ಒಬ್ರನ್ನೊಬ್ರಿಗೆಲ್ಲ ಹಠ. ಎಲ್ಲರ ದೃಷ್ಟಿಲೂ ನಾವು ಗಂಡ ಹೆಂಡತಿ ಆಗಿದ್ರು ನಮಗೆ ನಾವು ಶತ್ರುಗಳಾಗಿ ಕಾದಾಡಿದ್ವಿ. ಕೆಲವು ಸಲ ನೀನ್ ಸೋತೆ, ಕೆಲವು ಸಲ ನಾನ್ ಸೋತೆ. ಆದ್ರೆ ಪ್ರೀತಿ ಮುಂದೆ ಶರಣಾಗೋ ಇಂಥ ಒಂದಿನ ಕಾಲೇಜಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ವಿಜಿ. ಎಂದು ಕೆಳಗಿಳಿಯದ ಆಕಾಶದಂತಿದ್ದ ನೀನು ದಿಢೀರಂತ ಒಂದಿನ ಮಳೆ ಕರಗ್ಬಿಟ್ಟೆ. ಅದು ನನ್ನ ಮನ್ಸನ್ನ ಒದ್ದೆ ಮಾಡುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ವಿಜಿ. ಒಂದಿನ ಆದ್ರೂ ನಾನು ನಿನ್ನ ಕಾಡಿಲ್ವಾ ಅಂತ ಕೇಳ್ದೆ ಅಲ್ವಾ? ಒಂದಿನ ಅಲ್ಲ ವಿಜಿ, ಪ್ರತಿ ಕ್ಷಣ ಕ್ಷಣನೂ ಕಾಡ್ತಿದ್ಯಾ. ನೀನ್ ಬದ್ಲಾಗಿದ್ಯೋ ಇಲ್ವೋ ಏನು ಅರ್ಥ ಆಗದೆ ನಿನ್ ಮೇಲೆ ಮೂಡಿದ ಭಾವನೆಗಳನ್ನ ತೋರ್ಸ್ಕೊಳಕ್ಕಾಗ್ದೆ ನಾನು ಎಷ್ಟು ಒದ್ದಾಡಿದ್ದೀನಿ ಗೊತ್ತಾ. ಆದ್ರೆ ನೀನ್ ಯಾವತ್ ನನಗೋಸ್ಕರ ಬದ್ಲಾಗಿದ್ಯಾ ಅನ್ನೋದು ಖಾತ್ರಿ ಆಯ್ತೋ ಅವತ್ತು ನನ್ನ ಹಠನು ಸೋತ್ಬಿಡ್ತು ವಿಜಿ. ಈ ಜಗತ್ತಲ್ಲಿ ಎಲ್ಲದಕ್ಕಿಂತ ಪ್ರೀತಿ ತೂಕನೇ ಹೆಚ್ಚಂತೆ ವಿಜಿ. ಅಂತ ಪ್ರೀತಿನೇ ನನ್ನ ಮುಂದೆ ಬಂದು ನಿಂತಾಗ ನಾನು ಅದಕ್ಕೆ ಬೆನ್ನಾಕ್ ಹೋಗ್ತೀನ ವಿಜಿ. ನಿನ್ ಪ್ರೀತಿಯಿಂದ ಇನ್ನೂ ತಪ್ಪಿಸ್ಕೊಳಕ್ಕಾಗಲ್ಲ ಅನ್ನೋದು ನನಗೆ ಅರ್ಥ ಆಯ್ತು ವಿಜಿ. ಮತ್ತೆ ಯಾಕೆ ಗೀತಾ ನನಗೇನು ಹೇಳ್ದೆ ಆಟ ಆಡಿಸ್ದೆ? ನನಗೂ ಇದೆಲ್ಲ ಹೊಸತು ವಿಜಿ. ಗೊತ್ತಿಲ್ದಿರೋ ಭಾವನೆ ಬಂದು ಮನ್ಸು ತಡ್ದಾಗ ನನಗೂ ಭಯ ಆಗುತ್ತೆ ಅಲ್ವಾ ವಿಜಿ. ನಿನ್ ಮೇಲೆ ನನಗೂ ಪ್ರೀತಿ ಹುಟ್ಟಿದೆ ಅನ್ನೋದು ಮೊದಲು ಖಾತ್ರಿ ಆಗ್ಬೇಕಾಗಿರೋದು ನನಗ್ ತಾನೆ. ಅದೇ ಆಗದೆ ನಾನು ಹಿಂಗೆ ಹೇಗೆ ಹೇಳ್ಕೊಳ್ಳಿ? ನೀನ್ ಮಾತ್ರ ನನಗ್ ತಾಳಿ ಕಟ್ಟೋ ಕಾರ್ಯಕ್ರಮನ ಗೊಟ್ಟಾಗಿ ದೇವಸ್ಥಾನದಲ್ಲಿ ಇಟ್ಕೋಬಹುದು. ನನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಕಾಲೇಜ್ಗೆ ಬರೋ ತನಕ ಕಾಯಿಸಿದ್ರೆ ತಪ್ಪಾ? ಈ ಗಾರ್ಡನ್ನು, ಕಾರಿಡಾರು, ಕ್ಲಾಸ್ ರೂಮು, ಕ್ಯಾಂಟೀನು, ಪಾರ್ಕಿಂಗು ಎಲ್ಲ ಕಡೆ ನಾವಿಬ್ರು ಎದುರು ಬದ್ರು ನಿಂತು ಜಗಳನೇ ಆಡಿದೀವಿ. ಆದ್ರೆ ಈಗ ಅಕ್ಕಪಕ್ಕ ನಿಂತು ಕೈ ಹಿಡಿಯೋ ಸುಂದರವಾದ ಕ್ಷಣ ಬಂದಿದೆ. ನಮ್ ಜಗಳ ನೋಡಿದ ಈ ಕಾಲೇಜು ನಮ್ ಪ್ರೀತಿನೂ ನೋಡ್ಬೇಕು ವಿಜಿ. ಇಲ್ಲಿ ನನ್ನ ಮನ್ಸನ್ನ ನೀನ್ ಎದುರುಗಡೆ ತೆರೆದಿಡ್ಬೇಕು ಅಂತಾನೆ ನಾನು ಏನು ಹೇಳಲಿಲ್ಲ ವಿಜಿ. ಅದಕ್ಕೆ ನನ್ನ ಪ್ರೀತಿಗೆ ಇಷ್ಟೊತ್ತು ಒಡ್ಡು ಕಟ್ಟಿ ಕಾಯ್ತಾ ಇದೆ. ಇನ್ನು ಆ ಒಡ್ಡು
ದೇವಸ್ಥಾನದಲ್ಲಿ ನನ್ನ ಕೊರಳಿಗೆ ತಾಳಿ ಕಟ್ಟಬೇಕು ಅಂತ ನೀನ್ ಹಿಡ್ಕೊಂಡು ಕಾಯ್ತಾ ಇದ್ದ ತಾಳಿ ಇದು. ವಿಜಿ, ಇದನ್ನ ನಮ್ಮ ಗುರು ಹಿರಿಯರು, ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು, ನಮ್ಮ ನೆಂಟರಿಷ್ಟರು ಎಲ್ಲರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಎಲ್ರಿಂದಲೂ ಆಶೀರ್ವಾದದ ಅಕ್ಷತೆ ಹಾಕ್ಸ್ಕೊಂಡು ಕಷ್ಟ ಸುಖದ ಸಪ್ತಪದಿ ತೊಳೆದು ನನ್ನ ಕೊರಳಿಗೆ ತಾಳಿ ಕಟ್ಟಿ ಮದ್ವೆ ಆಗ್ತೀಯ ವಿಜಿ. ಈ ಸುಳ್ಳು ಹೆಂಡ್ತಿನ ನಿಜವಾದ ಹೆಂಡ್ತಿಯಾಗಿ ಮಾಡ್ಕೊಳ್ತೀಯ ವಿಜಿ. ನನ್ನ ಪ್ರೀತಿಗೆ ಒಡೆಯನಾಗಿ ನನಗೆ ನಿಜವಾದ ಬಾಳ ಸಂಗತಿ ಆಗಿರ್ತೀರಾ ಯಜಮಾನ್ರೆ? ಮೊದಲ ಮಳೆ ಎದೆ ಖಂಡಿತ ಆಗ್ತೀನಿ ಗೀತಾ, ಖಂಡಿತ ಆಗ್ತೀನಿ. ನಿನ್ ಸಂಗಾತಿಯಾಗಿ ಒಂದು ಕ್ಷಣ ಇದ್ರೆ ಸಾಕು ಅಂದ್ಕೊಂಡು ನಾನು ಇನ್ನು ಬದುಕು ಪೂರ್ತಿ ಇರ್ತೀನಿ ಅಂದ್ರೆ ಇಲ್ಲ ಅಂತೀನ ನಾನು? ತಾಳಿ ಕಟ್ಟೋದೇ ಕೊನೆ ಆಸೆ ಅಂದೋನ್ ನಾನು. ಇನ್ನು ತಾಳಿ ಕಟ್ಟಿ ಹೊಸ ಬದುಕು ಶುರು ಮಾಡೋಣ ಅಂದ್ರೆ ಬೇಡ ಅಂತೀನ? ಎಲ್ಲಿ ನಿನ್ ಪ್ರೀತಿ ಸಿಗದೆ ಶಾಪಗ್ರಸ್ತ ಆಗ್ತೀನಿ ಅಂದ್ಕೊಂಡಿದ್ದೆ, ಆದ್ರೆ ನೀನು ನನ್ನ ಕೈ ಬಿಡ್ಲಿಲ್ಲ ಗೀತಾ. ಪ್ರೀತಿಯನ್ನು ವರ ಕೊಟ್ಬಿಟ್ಟೆ. ಥ್ಯಾಂಕ್ ಯು ಸೋ ಮಚ್ ಗೀತಾ. ಹಿಡ್ಕೋ. I love you, Geeta. I love you, Geeta. ನಿಮ್ಮ ಮೊದಲನೇ ಹೆಂಡತಿ ಸುಧಾ ರಾಣಿರವರ ಕೊಲೆಯ ಕೈವಾಡದಲ್ಲಿ ಮುಖ್ಯ ಪಾತ್ರ ನನಗಿವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ವಿಜಿ, ಅಷ್ಟು ಖುಷಿ ಆಗ್ತಿದೆ ನನ್ಗೆ. ಅಷ್ಟೇ ಅಲ್ಲ ವಿಜಿ, ಏನೇನೋ ಹುಚ್ಚು ಚಾಸೆಗಳು ವಿಜಿ. ಕಾಲೇಜಿನ ಒಂದೊಂದು ಗೋಡೆಗೂ ನಮ್ ಪ್ರೀತಿ ಗುಟ್ಟನ್ನ ಪಿಸ್ಗುಡ್ಬೇಕು ಅನ್ಸುತ್ತೆ. ಅಷ್ಟೇ ಅಲ್ಲ ವಿಜಿ, ರಸ್ತೆಲಿ ಹೋಗ್ ಬರೋರ್ಗೆಲ್ಲ ನಾವ್ ಮದ್ವೆ ಆಗ್ತಿದೀವಿ ಅಂತ ಕೂಗಿ ಕೂಗಿ ಹೇಳ್ಬೇಕು ಅನ್ಸುತ್ತೆ ವಿಜಿ. ಮರುಕ್ಷಣ ನನಗೇನಾದ್ರೂ ಹುಚ್ಚ ಅಂತ ಅನ್ಸುತ್ತೆ. ವಿಜಿ, ಏನ್ ಗೊತ್ತಾ, ನನ್ ಮನ್ಸು ಕಟ್ಬಿಚ್ಚಿರೋ ಕರು ತರ ಅಡ್ಡಾದಿಡ್ಡಿ ಓಡಾಡ್ತಿದೆ. ಈ ಪ್ರೀತಿ ಅನ್ನೋ ಭಾವನೆ ಎಷ್ಟು ದೈವಿಕವಾಗಿದೆ ಅಲ್ವಾ ವಿಜಿ? ನಮಗೋಸ್ಕರ ನಾವು ಬದುಕ್ತೀವಿ, ಆದ್ರೆ ಈ ಪ್ರೀತಿ ಇನ್ನೊಬ್ರಿಗೋಸ್ಕರ ಬದುಕ್ಸುತ್ತೆ. ಇನ್ನೊಬ್ರಿಗೋಸ್ಕರ ನಮ್ಮನ್ನ ಸಾಯಿಸೋ ಹಾಗೂ ಮಾಡುತ್ತೆ. ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು ವಿಜಿ. ಪ್ರೀತಿ ಅಂದ್ರೆ ಸ್ವಾರ್ಥ ಅಂತಾರೆ, ಆದ್ರೆ ಇದ್ರಲ್ಲಿ ಹೆಂಗೆ ಸ್ವಾರ್ಥ? ಪ್ರೀತಿಸೋ ಜೀವಕ್ಕೆ ತನ್ನ ಜೀವನ ಮುಡ್ಪಿಡೋದು ಸ್ವಾರ್ಥ ಅಲ್ಲ, ನಿಸ್ವಾರ್ಥ ಅಲ್ವಾ ವಿಜಿ? ವಿಜಿ, ವಿಜಿ, ಹಲೋ, ಏನಾಗಿದೆ ನಿನ್ಗೆ? ಯಾಕೇನು ಮಾತಾಡ್ತಿಲ್ಲ ವಿಜಿ? ಹೋ, ಅವಾಗಿಂದ ನಾನೇ ಮಾತಾಡ್ತಾ ಇದ್ದೀನಿ, ನಿನಗ್ ಮಾತಾಡಕ್ ಬಿಟ್ಟಿಲ್ಲ ಅಂತನಾ? ಸಾರಿ ವಿಜಿ. ಅಷ್ಟು ಖುಷಿ ಆಗ್ತಿದೆ ವಿಜಿ, ಅಷ್ಟು ಖುಷಿ ಆಗ್ತಿದೆ.